Good morning, students. How are you all? So in this class today, we are going to learn about. Idan discuss maadni ivattu question papers. Nodri, idond mast book ada Mahesh, nimge ellaru sikkirutte gori. So idrolli erada model question paper kottaru. So yaravu chapter ayyalo avu mastu discuss maadna. So idu eli mata bandha thannanga chapter digestion mata bandha thana. Digestion na ini ena. ಇನ್ನೊಂದು ಸ್ವಲ್ಪ ಉಳಿದದ ಲಾಸ್ಟಿಗೆ ಅಷ್ಟೇ ಟ್ರಾನ್ಸ್ಪೋರ್ಟೇಷನ್ ಅಷ್ಟು ಉಳಿದದ ಸೊ ಅದನ್ನ ನೋಡ್ರಿ ಸೊ ಇಲ್ಲಿ ನೋಡ್ರಿ ಕ್ವಶನ್ ಪೇಪರ್ ನಿಮ್ದು ಪ್ಯಾಟರ್ನ್ ಇರ್ತದ ಆಲ್ರೆಡಿ ಸೊ ಪ್ಯಾಟರ್ನ್ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇರ್ತಾವ ಓಕೆ ನಾವು ಪ್ಯಾಟರ್ನ್ ಆಲ್ರೆಡಿ ಸೆಂಡ್ ಮಾಡ್ತೀವಿ ನೀವು ನೋ ನೀಡ್ ಟು ವರಿ ಅಬೌಟ್ ದಟ್ ನೇಮ್ ದ ಸಬ್ಸ್ಟೆನ್ಸ್ ಆಕ್ಸಿಡೈಸ್ ಅಂಡ್ ರೆಡ್ಯೂಸ್ಡ್ ಇನ್ ದ ಫಾಲೋವಿಂಗ್ ಇಕ್ವೇಷನ್ ಸೊ ನೋಡ್ರಿ ಒಂದ ಇಕ್ವೇಷನ್ ಕೊಟ್ಟ ಕ್ವಶನ್ ಪೇಪರ್ ಡಿಸ್ಕಷನ್ ಅಂದ್ರೆ ಚಾಪ್ಟರ್ ಮುಗಿದಿಲ್ಲ ಓಮತ್ ಇನ್ನು ಚಾಪ್ಟರ್ ಏನಾಗಿಲ್ಲ ಮುಗಿದಿಲ್ಲ ಯಾವುದು ಲೈಫ್ ಪ್ರೊಸೆಸಸ್ ಲಾಸ್ಟ್ ಇನ್ನೊಂದು ಆಡದ ಒಂದು ಸ್ವಲ್ಪ ಹೇಳ್ತಾನೆ ಇನ್ ಡಿಸ್ಕಸ್ ಮಾಡಿ ಅದನ್ನು ಹೇಳೋಣ ನೋಡ್ರಿ ನೇಮ್ ದ ಸಬ್ಸ್ಟೆನ್ಸ್ ಆಕ್ಸಿಡೈಸ್ಡ್ ಅಂಡ್ ರೆಡ್ಯೂಸ್ಡ್ ಇನ್ ದ ಫಾಲೋಯಿಂಗ್ ಇಕ್ವೇಷನ್ CuO ಪ್ಲಸ್ H2 ಗಿವ್ಸ್ ಅಸ್ Cu ಪ್ಲಸ್ H2O CuO plus H2 gives us Cu plus H2O. CuO अंदर इन्हें copper oxide. Copper oxide इधर copper आ गया था. मतलब oxygen हो गया था. Oxygen हो गया था अंदर ये ना दरअसल it has reduced अंदर. Okay? Reduction आ गया था ना. क्या ना गया था अंदर? Reduction आ गया था ना. Okay? CuO इधर तो Cu आता अंदर it is reduced अंदर. Okay? H2 इधर के H2O आ गया था. So H2 is the H2O again. Okay. This is also what? H2 is the H2O. And oxygen bandada. So we call it as oxidation. CuO is the Cu again. That is reduction. H2 is the H2O again. That is oxidation. You hang very back. Copper oxide is reduced to copper. Hydrogen is oxidized to water. E type variable. Okay. Why do growing fruits and seeds contain higher amount of cytokinins? In a mudil name gets better. Idu battery betula. Nuclear energy we get the next take another final exam question paper. Okay. Final year question paper. What is the color of the neutral wire in a conventional circuits? Neutral wire color in earth green. Earthing wire, live wire, neutral wire. Live wire camp. Neutral wire black. Black. Sodium carbonate is a basic salt. Basic salt under in the category. Base is strong. Basic salt of rain pati strong base plus weak acid. Acid weak is the base strong. Strong base plus weak acid. So basic salt means it is having strong base plus weak acid. Okay. That is strong base, weak acid. Weak acid and strong base. Weak acid and strong base. ಓಕೆ ಸೊ ಮುಂದೆ ಅಸರ್ಷನ್ ರೀಸನ್ ಟೈಪ್ ಬರ್ತಾವ ಅಸರ್ಷನ್ ರೀಸನ್ ಗೊತ್ತದಾರ ನಿಮ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರ ಅದು ಸ್ಟೇಟ್ಮೆಂಟ್ ಕೆಳಗೆ ರೀಸನ್ ಇದ್ದದ ಸೊ ದಿಸ್ ಇಸ್ ದ ರೀಸನ್ ಫಾರ್ ದನ್ ಅಸರ್ಷನ್ ಅದು ಟ್ರೂ ಅದನ್ನು ಫಾಲ್ಸ್ ಅದನ್ನು ನೀವು ಚೆಕ್ ಮಾಡಿ ಬರೀಬೇಕು ನಂಬರ್ ಆಫ್ ಕಾರ್ಬನ್ ಕಂಪೌಂಡ್ಸ್ ವಿ ನೋ ನೌ ಇಸ್ ಫಾರ್ ಮೋರ್ ಕಂಪೇರ್ ಟು ದ ಕಂಪೌಂಡ್ಸ್ ಫಾರ್ಮ್ ಬೈ ಆಲ್ ಅದರ್ ಎಲಿಮೆಂಟ್ಸ್ ಪುಟ್ ಟುಗೆದರ್ ಗಿವ್ ರೀಸನ್ಸ್ ಫಾರ್ ದ ಅಬೌವ್ ಸ್ಟೇಟ್ಮೆಂಟ್ ವಾಟ್ ಈಸ್ ಸ್ಕ್ಯಾಟರಿಂಗ್ ಆಫ್ ಲೈಟ್ ಇನ್ ಆಗಿಲ್ ಬಿಡ್ತದ ಏನು ಭಾಳ ಆಗ್ಲಾರ್ದು ಬಂದವ ಹಾ ಡಿಫ್ರೆನ್ಶಿಯೇಟ್ ಬಿಟ್ವೀನ್ ಎರೋಬಿಕ್ ಅಂಡ್ ಎನರೋಬಿಕ್ ರೆಸ್ಪಿರೇಷನ್ ಫಿಕ್ಸ್ ಕ್ವಶನ್ ನೋಡ್ರಿ ಮೂರು ಮಾರ್ಕ್ಸಿಗೆ ಐತಿ ತ್ರೀ ಮಾರ್ಕ್ಸ್ ಎರೋಬಿಕ್ ರೆಸ್ಪಿರೇಷನ್ ಎನರೋಬಿಕ್ ರೆಸ್ಪಿರೇಷನ್ ಮೇಲೆ ಡಿಸ್ಕಸ್ ಮಾಡೀವಿ ಇನ್ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಎರೋಬಿಕ ಇನ್ ಅಬ್ಸೆನ್ಸ್ ಆಫ್ ಆಕ್ಸಿಜನ್ ಎನರೋಬಿಕ್ ಇನ್ ಎರೋಬಿಕ್ ರೆಸ್ಪಿರೇಷನ್ ಮೋರ್ ಅಮೌಂಟ್ ಆಫ್ ಎನರ್ಜಿ ವಿಲ್ ರಿಲೀಸ್ ಇನ್ ಎನರೋಬಿಕ್ ಲೆಸ್ ಅಮೌಂಟ್ ಆಫ್ ಎನರ್ಜಿ ವಿಲ್ ರಿಲೀಸ್ ಇದಕ್ಕೆ ಎಕ್ಸಾಂಪಲ್ ಅದಕ್ಕೆ ಎಕ್ಸಾಂಪಲ್ ಸೊ ಇನ್ನೊಂದು ಎರಡು ಪಾಯಿಂಟ್ಸ್ ಒಂದು ಬರೀಬೇಕು ಹ
What is the function of an earth wire? Earth wire function is a syllabus illa actually. Okay, adru hanga knowledge point of inanipettukori. Function of earth wire enu, whatever the electrons present on the metal, it will transfer those all electrons to the ground. Okay, then why is it necessary to earth metallic appliances? Yadakki appliances metal to avoid short circuit or overloading. What is the color of wire conventionally used for live, earth and neutral? So live kya avudirthada? Red. Earth kya avudirthada? Green. Neutral andra black. Mundendu yavu illava. Ella achigade side idavu. ಇಷ್ಟಪಟ್ಟರು ಅನಿ ಬರ ಇಟ್ಸ್ ಓಕೆ ಇರೋಳಿಗೆ ನಾವು ಏನನ್ನ ಡಿಸ್ಕಸ್ ಮಾಡಿ ಇವನು ಕೂಡ ಎಕ್ಸಾಮಿಗೆ ನಾನು ಹಾಕೋ ಚಾನ್ಸಸ್ ಇರ್ತದೆ ಸೊ ಯು ಕಾನ್ಸಂಟ್ರೇಟ್ ಆನ್ ದ್ಯಾಟ್ ಆಲ್ಸೋ ಓಕೆ ಎಸ್ ಓಕೆ ನೋಡಿ ಮುಂದೆ ಈಗ ನಾವು ಬಯಾಲಜಿ ಬರೋಣ just a minute so homework sending is compulsory training baal agibudu kelasadavu illo nimma just light rehasthana mokin Class 10 science notes. So we are discussing the chapter that is life processes. Life processes are now in mind. We are discussing this chapter life processes. So your question paper andru discuss aatre saakishta ide. ನನ್ನ ಕಡೆ ಇರ್ತದೆ ಬುಕ್ ಇದ್ರೊಳಗೆ ಎರಡು ಕ್ವಶನ್ ಪೇಪರ್ ಅದಾವೆ ಯಾರು ಬರ್ತೀರಾ ಬರ್ರಿ ಕೊಡ್ತೀನಿ ನಿಮ್ಗೆ ಇವಾಗ ಓಕೆ ಈಗ ನಾವು ಏನು ಮಾಡುವ ನಾವು ಈಗ ಡೈಜೆಷನ್ ಹತ್ತ ಮುನ್ನುಗ್ಗುವ ಸೊ ನಿನ್ನೆ ಡೈಜೆಷನ್ ಬಗ್ಗೆ ಎಕ್ಸ್ಪ್ಲನೇಷನ್ ಆಗಿತ್ತು ಸೊ ಟ್ರಾನ್ಸ್ಪೋರ್ಟ್ ಇನ್ ಪ್ಲಾಂಟ್ಸ್ ಹೇಳಬೇಕು ನಾನು ಟ್ರಾನ್ಸ್ಪೋರ್ಟ್ ಇನ್ ಪ್ಲಾಂಟ್ಸು ಆಗಿತ್ತಂತೆ ಅನ್ಕೊಂತೀನಿ ಆಗಿತ್ತು ಓಕೆ ಸೊ ಇನ್ ಲಾಸ್ಟ್ ಪ್ರೊಸೆಸ್ ಒಂದು ಉಳಿದು ದಟ್ ಈಸ್ ಎಕ್ಸ್ಕ್ರೀಷನ್ ಲಾಸ್ಟ್ ಪ್ರೊಸೆಸ್ ಯಾವ್ದ್ರಿ ಎಕ್ಸ್ಕ್ರೀಷನ್ ನೋಡು ಎಕ್ಸ್ಕ್ರೀಷನ್ ಸೊ ಫಸ್ಟ್ ಡಯಾಗ್ರಾಮ್ ತೆಗೆಯೋಣ ಡಯಾಗ್ರಾಮ್ ತ್ರಾಸ ಬಾಳಿದ್ರು
excretion. ನೋಡಿ ವೆನಕೆವ ಅಯೋರ್ಟ ವೆನಕೆವ ವೆನಕೆವ ಅಯೋರ್ಟ ಹಿಂಗೈತಪ್ಪ ಇದು. ಓಕೆ, ಸೊ ದಿಸ್ ಇಸ್ ಲೈಕ್ ದಿಸ್, ದಟ್ ಈಸ್ ಲೈಕ್ ದಟ್. ಸೊ ಇಲ್ಲಿ ಏನೇನಾಗ್ತದೆ, ಎಕ್ಸ್ಕ್ರೀಷನ್ ಪ್ರೊಸೆಸ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್. ಸೊ ಓಕೆ,
ಎಕ್ಸಿಕ್ಯೂಷನ್ ಒಳಗೆ ಏನೇನು ಆಗ್ತದೆ ನೋಡಿ. ಮೊದಲು ಪಾರ್ಟ್ಸ್ ಅಂತ ಗುರುತಿಸ್ತೀನಿ, ಅಯೋಟಾ ಅಥವಾ ವೆನಕೋವಾಸು, ಯುರೇಟರ, ಕಿಡ್ನಿ. ದಿಸ್ ಇಸ್ ಕಿಡ್ನಿ, ಕಿಡ್ನಿ ಮುಂದೆ ದಿಸ್ ಒನ್ ಈಸ್ ಯುರೇಟರ್, ದಿಸ್ ಒನ್ ಈಸ್ ಯುರೇಟರ್, ದಿಸ್ ಒನ್ ಈಸ್ ಬ್ಲಾಡರ್. Last one is urethra. Okay, kidney system name got already. Okay, so this is excretion process. Complete any the excretion process. ಏನಾಗ್ತದೆ ಎಕ್ಸ್ಕ್ರೀಷನ್ ಪ್ರೊಸೆಸ್ ನೋಡ್ರಿ, ದ ಪ್ರೊಸೆಸ್ ಇನ್ವಾಲ್ವ್ಡ್ ಇನ್ ದ ರಿಮೂವಲ್ ಆಫ್ ನೈಟ್ರೋಜನಸ್ ವೇಸ್ಟ್ ಫ್ರಮ್ ದ ಬಾಡಿ ಇಸ್ ನೌನ್ ಆಸ್ ಎಕ್ಸ್ಕ್ರೀಷನ್. ಸೊ ಎಕ್ಸ್ಕ್ರೀಷನ್ ಅಂದ್ರೆ ಏನು, ದ ಪ್ರೊಸೆಸ್ ಇನ್ವಾಲ್ವ್ಡ್, ದ ಪ್ರೊಸೆಸ್ ಇನ್ವಾಲ್ವ್ಡ್, ದ ಪ್ರೊಸೆಸ್ ಇನ್ವಾಲ್ವ್ಡ್, the process involved in the removal of nitrogenous waste from the body, involved in the removal of nitrogenous waste, nitrogenous waste from the body, from the body is called excretion, is called excretion. The process involved in the removal of nitrogenous waste from the body is called excretion. ರಿಮೂವಲ್ ಆಫ್ ನೈಟ್ರೋಜನಸ್ ವೇಸ್ಟ್ ಅನ್ನ ಬಾಡಿ ಇಂದ ರಿಮೂವ್ ಮಾಡಿದ್ರೆ ಅದಕ್ಕೆ ನಾವೇನಂತೀವಿ, ಎಕ್ಸ್ಕ್ರೀಷನ್ ಅಂತ ಕರಿತೀವಿ. ಇಟ್ ಈಸ್ ದ ಪ್ರೊಸೆಸ್ ಇನ್ವಾಲ್ವ್ ಇನ್ ದ ರಿಮೂವಲ್ ಆಫ್ ನೈಟ್ರೋಜನಸ್ ವೇಸ್ಟ್ ಫ್ರಾಮ್ ದ ಬಾಡಿ. ಬಾಡಿ ಇಂದ್ರ ನೈಟ್ರೋಜನಸ್ ವೇಸ್ಟ್ ಅನ್ನ ರಿಮೂವ್ ಮಾಡ್ತಕ್ಕಂತ ಒಂದು ಪ್ರೊಸೆಸ್ ಏನಂತೀವಿ ನಾವು, ಎಕ್ಸ್ಕ್ರೀಷನ್ ಅಂತ ಕರಿತೀವಿ. ಓಕೆ, ಸೊ ಇದ್ರ ಪ್ರೊಸೆಸ್ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೆಂಗೆ ಆಗ್ತದ ಪ್ರೊಸೆಸ್, ಏನೇನು ಆಗ್ತದೆ ಅನ್ನೋದನ್ನ ನಾವು ನೆಕ್ಸ್ಟ್ ಕ್ಲಾಸ್ ನೋಡ್ಬೋದು. ಥ್ಯಾಂಕ್ ಯು.